ಇಲ್ಲಿ ನೋಡಿ ಆ್ಯಪಲ್ ಸ್ಟೋರಲ್ಲಿ ಈ ಕ್ಯೂಟ್ ನಾಯಿ ಮರಿ ಏನು ಮಾಡ್ತಾ ಇದೆ ಅಂತ. ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಆ್ಯಪಲ್ ಸ್ಟೋರ್ಗೆ ಬಂದಿದ್ದೀವಿ ಐಫೋನ್ ತೊಗೊಳಕ್ಕೆ ಅಂತ ಹೇಳಿ. ಗಿಂಜಾದಲ್ಲಿದೆ ಆ್ಯಪಲ್ ಸ್ಟೋರು. ನಾವು ಆ್ಯಕ್ಚುಲಿ ಫಸ್ಟು ಅಕ್ಯಾಬರದಲ್ಲಿ ಚೆಕ್ ಮಾಡಿದ್ವಿ. ಸೊ ಅಕ್ಯಾಬರದಲ್ಲಿ ಏನೂ ಸ್ಟಾಕ್ ಇರಲಿಲ್ಲ, ಹಾಗಾಗಿ ಇಲ್ಲಿ ಗಿಂಜಾಗೆ ಬಂದ್ವಿ. ಇಲ್ಲಿಗೆ ಬರೋಕ್ಕೆ ಮುಂಚೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡ್ವಿ, ಯಾಕಂದರೆ ಇಷ್ಟು ದೂರ ಬಂದುಬಿಟ್ಟು ಸ್ಟಾಕ್ ಇಲ್ಲ ಅಂದರೆ ಬೇಜಾರಾಗುತ್ತೆ. ಸೊ ಹಾಗಾಗಿ ನಮ್ಗೆ ಯಾವ ಮಾಡೆಲ್ ಬೇಕು ಅಂತ ಎನ್ಕ್ವೈರಿ ಮಾಡಿದಾಗ ಸ್ಟಾಕ್ ಇತ್ತು. ಸೊ ಹಾಗಾಗಿ ಇವತ್ತು ಬಂದಿದ್ದೀವಿ. ಬನ್ನಿ ಒಳಗಡೆ ಹೇಗಿದೆ ನೋಡೋಣ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಸುತ್ತಮುತ್ತ ಎಲ್ಲ ನೋಡ್ತಾ ಇದೆ, ಯಾರೇನು ತೊಗೋತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ. ಲಾಸ್ಟ್ ಟೈಮ್ ಥರನೇ ಈ ಸಲ ಕೂಡ 10 ನಿಮಿಷದಲ್ಲೆಲ್ಲ ಮುಗ್ದೋಗ್ಬಿಡ್ತು. ಮತ್ತು ತುಂಬ ಫ್ರೆಂಡ್ಲಿ ಸ್ಟಾಫ್ ಇಲ್ಲಿ, ಚೆನ್ನಾಗಿ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಅದ್ರ ಪ್ರಾಡಕ್ಟ್ ಬಗ್ಗೆ. ಒಂದು 5 ಮಿನಿಟ್ಸಲ್ಲಿ 10 ನಿಮಿಷದಷ್ಟರಲ್ಲಿ ನಾವು ವಾಪಸ್ ಈ ಸ್ಟೋರಿಂದ ಹೊರಗಡೆನೇ ಬಂದುಬಿಟ್ವಿ. ಟೋಕಿಯೋನಲ್ಲಿ ಇದು ಸಖತ್ ಪಾಶ್ ಏರಿಯಾ, ಎಲ್ಲ ಲಕ್ಸುರಿ ಬ್ರ್ಯಾಂಡ್ಸು ಇದೇ ಏರಿಯಾದಲ್ಲಿರೋದು. ಮತ್ತು ಇಲ್ಲಿನ ಬಿಲ್ಡಿಂಗ್ಗಳು ಕೂಡ ಸಖತ್ ಕಲರ್ಫುಲ್ ಆಗಿದೆ. ಮತ್ತು ವೀಕೆಂಡ್ಸಲ್ಲಿ ಈ ರೋಡ್ನ ಪೂರ್ತಿ ಬ್ಲಾಕ್ ಮಾಡಿರ್ತಾರೆ, ವೆಹಿಕಲ್ಸ್ಗೆಲ್ಲ ಅಲೋ ಮಾಡಲ್ಲ. ಇವಾಗ ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ಅನ್ಬಾಕ್ಸಿಂಗ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನೀವು ಈ ವಿಡಿಯೋನ ಪೂರ್ತಿ ಎಂಡ್ವರೆಗೂ ನೋಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಥ್ಯಾಂಕ್ ಯು.